ओम शांति। नानो आत्मा सूक्ष्म देशद सूक्ष्म वेशधारी आगिद्देने। आत्म ज्योतियाद नानु नन्न देशक्के तक्कंते वेशवन्नु धरिसि कार्यवन्नु माडुत्तेने। नानु बहुरूपी आगिद्देने। आत्म ज्योतियाद नानु ಈ ಸ್ಥೂಲ ದೇಶದಿಂದ ದೂರನಾಗಿ ಸೂಕ್ಷ್ಮ ವೇಷಧಾರಿಯಾಗಿ ನನ್ನ ಸೂಕ್ಷ್ಮ ದೇಶಕ್ಕೆ ಹೊರಟಿದ್ದೇನೆ। ನಾನು ಆತ್ಮ ಪ್ರಕಾಶಮಯವಾಗಿ ಹೊಳೆಯುತ್ತಿರುವ ಬೆಳಕಿನ ಶರೀರವನ್ನು ಧಾರಣೆ ಮಾಡಿಕೊಂಡು ಸೂಕ್ಷ್ಮ ವೇಷ ಅಂದರೆ ಸೂಕ್ಷ್ಮ ದೇವತಾ ಸ್ವರೂಪದ ಮೂಲಕ ನನ್ನ ಸೂಕ್ಷ್ಮ ದೇಶಕ್ಕೆ ಹೋಗುತ್ತಿದ್ದೇನೆ। ನಾನು ಆತ್ಮ ಈ ದೇಹದಿಂದ ಭಿನ್ನನಾಗಿ ಸ್ವಯಂನ ದೇಹವನ್ನು ಮರೆತು ದೇಹದ ಸಂಬಂಧಗಳನ್ನು ಮರೆತು ದೇಹದ ಜಗತ್ತನ್ನು ಮರೆತು ನನ್ನ ಸೂಕ್ಷ್ಮ ದೇಶಕ್ಕೆ ಸೂಕ್ಷ್ಮ ವೇಷದ ಮೂಲಕ ಹಾರುತ್ತಾ ಹೋಗುತ್ತಿದ್ದೇನೆ। ಸೂಕ್ಷ್ಮ ದೇಶದಲ್ಲಿ ಸಂಪೂರ್ಣ ಸೂಕ್ಷ್ಮ ವೇಷವನ್ನು ಧಾರಣೆ ಮಾಡಿಕೊಂಡಿರುವ ಬ್ರಹ್ಮ ತಂದೆಯ ಸಮ್ಮುಖದಲ್ಲಿ ಸೂಕ್ಷ್ಮ ವೇಷಧಾರಿಯಾದ ನಾನು ಉಪಸ್ಥಿತನಾಗಿದ್ದೇನೆ। ಸಂಪೂರ್ಣ ಸೂಕ್ಷ್ಮ ವೇಷವನ್ನು ಧಾರಣೆ ಮಾಡಿಕೊಂಡಿರುವ ಬ್ರಹ್ಮ ತಂದೆಯ ಭ್ರುಕುಟಿಯಲ್ಲಿ ಬಹುರೂಪಿಯಾದ ಪರಮಾತ್ಮ ತಂದೆಯನ್ನು ನಾನು ನೋಡುತ್ತಿದ್ದೇನೆ। ಪರಮಾತ್ಮ ತಂದೆ ಸ್ವರೂಪದಲ್ಲಿ ಬಿಂದುವಾಗಿದ್ದರೂ ಬಹುರೂಪವನ್ನು ಧಾರಣೆ ಮಾಡಿಕೊಂಡು ಮಕ್ಕಳಿಗೆ ಸಹಯೋಗವನ್ನು ನೀಡುತ್ತಿದ್ದಾರೆ। ಮಹಾಜ್ಯೋತಿಯಾದ ಪರಮಾತ್ಮ ತಂದೆ ಬ್ರಹ್ಮ ತಂದೆಯ ಭ್ರುಕುಟಿಯ ಮೂಲಕ ಬ್ರಹ್ಮ ತಂದೆಯ ನಯನದ ಮೂಲಕ ಅನಂತ ಶೀತಲತೆಯ ಕಿರಣವನ್ನು ನನಗೆ ನೀಡುತ್ತಿದ್ದಾರೆ। ಪರಮಾತ್ಮ ತಂದೆಯ ಭ್ರುಕುಟಿಯಿಂದ ಅವರ ನಯನದಿಂದ ಶಾಂತಿಯ ಶೀತಲ ಕಿರಣಗಳನ್ನು ಪಡೆದು ನಾನು ಶೀತಲಾ ದೇವಿ ಆತ್ಮನಾಗಿದ್ದೇನೆ। ಶಾಂತಿಯ ದೇವತೆಯಾಗಿದ್ದೇನೆ।
ನಾನೀಗ ಶೀತಲ ಸ್ವರೂಪದ ವಸ್ತ್ರವನ್ನು ಧಾರಣೆ ಮಾಡಿಕೊಂಡು ಶಾಂತಿಯ ಸ್ವರೂಪದ ವಸ್ತ್ರವನ್ನು ಧಾರಣೆ ಮಾಡಿಕೊಂಡು ಇಡೀ ವಿಶ್ವಕ್ಕೆ ಶಾಂತಿಯ ಕಿರಣವನ್ನು ನೀಡುತ್ತಿದ್ದೇನೆ. ಶೀತಲತೆಯ ಕಿರಣವನ್ನು ನೀಡುತ್ತಿದ್ದೇನೆ. ಶೀತಲತೆಯ ಕಿರಣವನ್ನು ಪಡೆದು ಸರ್ವ ಆತ್ಮರು ಸಂಪೂರ್ಣ ಶೀತಲತೆಯ ಅನುಭವ ಮಾಡುತ್ತಿದ್ದಾರೆ. ಶಾಂತಿಯ ಕಿರಣಗಳನ್ನು ಪಡೆದು ಜಗತ್ತಿನ ಸರ್ವ ಆತ್ಮರು ಅಶಾಂತಿಯಿಂದ ಮುಕ್ತ ಆಗಿದ್ದಾರೆ. ಶಾಂತಿಯ ಶೀತಲ ಪ್ರಕಂಪನದಿಂದ ಪಂಚತತ್ವದ ಪ್ರಕೃತಿ ಕೂಡ ಶೀತಲವಾಗಿದೆ. ಪ್ರಕೃತಿ ಶಾಂತವಾಗುತ್ತಿದೆ. ಶೀತಲತೆಯ ವಸ್ತ್ರವನ್ನು ಧಾರಣೆ ಮಾಡಿಕೊಂಡಿರುವ ಶೀತಲಾ ದೇವಿ ನಾನು ಶಾಂತಿಯ ವಸ್ತ್ರವನ್ನು ಧಾರಣೆ ಮಾಡಿಕೊಂಡಿರುವ ಶಾಂತಿಯ ದೇವಿಯಾದ ನಾನು ಶಾಂತಿಯ ಶಕ್ತಿಯಿಂದ ಸಂಪನ್ನನಾಗಿದ್ದೇನೆ. ಮಹಾಜ್ಯೋತಿಯಾದ ಪರಮಾತ್ಮ ತಂದೆ ಜ್ಞಾನ ಸೂರ್ಯ ಆಗಿದ್ದಾರೆ. ಜ್ಞಾನ ಸೂರ್ಯನಾದ ಪರಮಾತ್ಮ ತಂದೆ ಬ್ರಹ್ಮಾತಂದೆಯ ಭ್ರುಕುಟಿಯ ಮೂಲಕ ಬ್ರಹ್ಮಾತಂದೆಯ ನಯನದ ಮೂಲಕ ಅನಂತ ಜ್ಞಾನದ ಪ್ರಕಾಶವನ್ನು ನನಗೆ ನೀಡುತ್ತಿದ್ದಾರೆ. ಜ್ಞಾನ ಸೂರ್ಯನಿಂದ ಜ್ಞಾನದ ಪ್ರಕಾಶವನ್ನು ಪಡೆದು ಜ್ಞಾನದ ಪ್ರಕಾಶದಿಂದ ಪ್ರಜ್ವಲಿಸುತ್ತಿರುವ ಮಾಸ್ಟರ್ ಜ್ಞಾನ ಸೂರ್ಯ ಆತ್ಮ ನಾನಾಗಿದ್ದೇನೆ. ಜ್ಞಾನದ ಸಾಗರನಾದ ಪರಮಾತ್ಮ ತಂದೆಯ ಮೂಲಕ ಅನಂತ ಜ್ಞಾನದ ಕಿರಣಗಳ ಮಳೆ ನನ್ನ ಮೇಲೆ ಸುರಿಯುತ್ತಿದೆ. ಜ್ಞಾನ ಸಾಗರನಿಂದ ಅನಂತ ಜ್ಞಾನವನ್ನು ಪಡೆದುಕೊಂಡು ನಾನು ಸ್ವಯಂ ಜ್ಞಾನದ ಗಂಗೆಯಾಗಿದ್ದೇನೆ.
ನಾನೀಗ ಜ್ಞಾನ ಗಂಗೆಯ ವೇಷವನ್ನು ಧಾರಣೆ ಮಾಡಿಕೊಂಡಿದ್ದೇನೆ. ಸೂಕ್ಷ್ಮ ದೇವತೆಯಾದ ನಾನು ಮಾಸ್ಟರ್ ಜ್ಞಾನ ಸ್ವರೂಪನ ವೇಷವನ್ನು ಧಾರಣೆ ಮಾಡಿಕೊಂಡಿದ್ದೇನೆ. ಮಾಸ್ಟರ್ ಜ್ಞಾನ ಸೂರ್ಯನಾದ ನನ್ನ ಮೂಲಕ ಅನಂತ ಜ್ಞಾನದ ಪ್ರಕಾಶ ಇಡೀ ವಿಶ್ವದಲ್ಲಿ ಹರಡುತ್ತಿದೆ. ಜ್ಞಾನದ ಪ್ರಕಾಶದಿಂದ ಜಗತ್ತಿನಲ್ಲಿರುವ ಅಜ್ಞಾನದ ಅಂಧಕಾರ ನಾಶವಾಗುತ್ತಿದೆ. ಸರ್ವ ಆತ್ಮರು ಅಜ್ಞಾನದಿಂದ ಮುಕ್ತ ಆಗಿದ್ದಾರೆ. ಜ್ಞಾನದ ಗಂಗೆಯಾದ ನಾನು ಇಡೀ ವಿಶ್ವದಲ್ಲಿ ಜ್ಞಾನದ ಮಳೆಯನ್ನು ಸುರಿಸುತ್ತಿದ್ದೇನೆ. ಜ್ಞಾನದ ಮಳೆಯಿಂದ ಇಡೀ ವಿಶ್ವವೇ ಶುದ್ಧ ವಾಗುತ್ತಿದೆ. ಎಲ್ಲರೂ ಅಜ್ಞಾನದಿಂದ ಮುಕ್ತ ಆಗುತ್ತಿದ್ದಾರೆ. ನಾನು ಮಾಸ್ಟರ್ ಜ್ಞಾನ ಸೂರ್ಯನ ವೇಷವನ್ನು ಧಾರಣೆ ಮಾಡಿಕೊಂಡಿದ್ದೇನೆ. ನಾನು ಜ್ಞಾನ ಗಂಗೆಯಾಗಿದ್ದೇನೆ. ಸರ್ವಶಕ್ತಿವಂತನಾದ ಪರಮಾತ್ಮ ತಂದೆ ಅನಂತ ಶಕ್ತಿಯ ಕಿರಣಗಳನ್ನು ನನಗೆ ನೀಡುತ್ತಿದ್ದಾರೆ. ಬ್ರಹ್ಮ ತಂದೆಯ ಭ್ರುಕುಟಿಯ ಮೂಲಕ ಬ್ರಹ್ಮ ತಂದೆಯ ನಯನದ ಮೂಲಕ ಸರ್ವಶಕ್ತಿವಂತ ತಂದೆಯಿಂದ ಅನಂತ ಶಕ್ತಿಯ ಕಿರಣಗಳು ನನಗೆ ಪ್ರಾಪ್ತಿಯಾಗುತ್ತಿದೆ. ನಾನು ಸರ್ವಶಕ್ತಿಯ ಕಿರಣಗಳನ್ನು ಪಡೆದುಕೊಂಡು ಶಕ್ತಿ ಸ್ವರೂಪ ಆತ್ಮನಾಗಿದ್ದೇನೆ. ನಾನು ಸರ್ವಶಕ್ತಿವಂತನಿಂದ ಸರ್ವಶಕ್ತಿಯ ಕಿರಣಗಳನ್ನು ಪಡೆದು ಶಿವಶಕ್ತಿಯ ವೇಷವನ್ನು ಧಾರಣೆ ಮಾಡಿಕೊಂಡಿದ್ದೇನೆ. ನಿರಂತರ ಪರಮಾತ್ಮ ಶಿವನಿಂದ ಅನಂತ ಶಕ್ತಿಯನ್ನು ಪಡೆಯುತ್ತ ಶಿವ ಪರಮಾತ್ಮ ತಂದೆಯ ಜೊತೆಗಿರುವ ಶಿವಶಕ್ತಿ ನಾನು. ಶಿವಶಕ್ತಿಯ ವೇಷವನ್ನು ಧಾರಣೆ ಮಾಡಿಕೊಂಡಿರುವ ನಾನು ಅನಂತ ಶಕ್ತಿಯ ಕಿರಣಗಳನ್ನು ಇಡೀ ವಿಶ್ವದಲ್ಲಿ ಹರಡುತ್ತಿದ್ದೇನೆ.
ಜಗತ್ತಿನ ಸರ್ವ ಆತ್ಮರು ಅನಂತ ಶಕ್ತಿಯ ಕಿರಣಗಳನ್ನು ಪಡೆದುಕೊಂಡು ದುರ್ಬಲತೆಯಿಂದ ಮುಕ್ತರಾಗುತ್ತಿದ್ದಾರೆ. ಭಯದಿಂದ ಮುಕ್ತರಾಗುತ್ತಿದ್ದಾರೆ. ಸರ್ವಶಕ್ತಿಯ ಕಿರಣಗಳು ಸರ್ವ ಆತ್ಮರನ್ನು ಶಕ್ತಿಶಾಲಿಯನ್ನಾಗಿ ಮಾಡುತ್ತಿದೆ. ಸರ್ವಶಕ್ತಿಯ ಕಿರಣಗಳು ಶಕ್ತಿಯನ್ನು ಕಳೆದುಕೊಂಡಿರುವ ಪಂಚತತ್ವವನ್ನು ಶಕ್ತಿಶಾಲಿ ಮಾಡುತ್ತಿದೆ. ನಾನು ಶಿವಶಕ್ತಿಯಾಗಿದ್ದೇನೆ. ಶಿವಶಕ್ತಿಯ ವೇಷವನ್ನು ಧಾರಣೆ ಮಾಡಿಕೊಂಡಿರುವ ಸೂಕ್ಷ್ಮ ದೇವತೆ ನಾನು. ಪವಿತ್ರತೆಯ ಸಾಗರನಾದ ಪರಮಾತ್ಮ ತಂದೆಯ ಪ್ರಕೃತಿಯಿಂದ ಪರಮಾತ್ಮ ತಂದೆಯ ನಯನದಿಂದ ಅನಂತ ಪವಿತ್ರತೆಯ ಶಕ್ತಿ ಕಿರಣಗಳ ರೂಪದಲ್ಲಿ ಸೂಕ್ಷ್ಮ ವೇಷಧಾರಿ ಆಗಿರುವ ನನ್ನ ಮೇಲೆ ಬೀಳುತ್ತಾ ಇದೆ. ಪವಿತ್ರತೆಯ ಶಕ್ತಿಯ ಕಿರಣ ನನ್ನ ಜನ್ಮ ಜನ್ಮಾಂತರದ ಪಾಪ ಕರ್ಮವನ್ನು ಸುಟ್ಟು ಭಸ್ಮ ಮಾಡುತ್ತಿದೆ. ನಾನು ಪವಿತ್ರತೆಯ ಕಿರಣಗಳಿಂದ ಸಂಪನ್ನ ಆದಂತಹ ಪವಿತ್ರತೆಯ ದೇವಿಯಾಗಿದ್ದೇನೆ. ನಾನೀಗ ಪವಿತ್ರತೆಯ ದೇವತೆಯ ವಸ್ತ್ರವನ್ನು ಧಾರಣೆ ಮಾಡಿಕೊಂಡಿದ್ದೇನೆ. ಸರ್ವ ಪಾಪ ಕರ್ಮದಿಂದ ಮುಕ್ತ ಆದಂತಹ ನಾನು ಪಾಪವನ್ನು ಸಂಹಾರ ಮಾಡುವಂತಹ ಅಸುರ ಸಂಹಾರಿಣಿ ಆಗಿದ್ದೇನೆ. ನಾನೀಗ ವಿಕಾರವನ್ನು ನಾಶ ಮಾಡುವಂತಹ ಅಸುರ ಸಂಹಾರಿಣಿಯ ವೇಷವನ್ನು ಧಾರಣೆ ಮಾಡಿಕೊಂಡಿದ್ದೇನೆ. ಅಸುರ ಸಂಹಾರಿಣಿಯಾದ ನನ್ನ ಮೂಲಕ ಅನಂತ ಪವಿತ್ರತೆಯ ಶಕ್ತಿಯ ಕಿರಣಗಳು ಇಡೀ ವಿಶ್ವದಲ್ಲಿ ಹರಡುತ್ತಾ ಇದೆ. ಪವಿತ್ರತೆಯ ಶಕ್ತಿಯ ಕಿರಣ ಜಗತ್ತಿನ ಸರ್ವ ಆತ್ಮರ ಪಾಪವನ್ನು ನಾಶ ಮಾಡುತ್ತಿದೆ. ಸರ್ವ ಆತ್ಮರು ಶುದ್ಧ ಆತ್ಮ
ಆತ್ಮರಾಗುತ್ತಿದ್ದಾರೆ. ಪವಿತ್ರ ಆತ್ಮರಾಗುತ್ತಿದ್ದಾರೆ. ಅಸುರ ಸಂಹಾರಿಣಿಯಾದ ನಾನು ಪವಿತ್ರತೆಯ ಶಕ್ತಿಯಿಂದ ಜಗತ್ತಿನಲ್ಲಿರುವ ಅಸುರಿ ಶಕ್ತಿಯನ್ನು ನಾಶ ಮಾಡುತ್ತಿದ್ದೇನೆ. ಪವಿತ್ರತೆಯ ಕಿರಣಗಳಿಂದ ಪಂಚತತ್ವದ ಪ್ರಕೃತಿ ಕೂಡ ಶುದ್ಧವಾಗುತ್ತಿದೆ. ಪ್ರಕೃತಿ ಸತೋಪ್ರಧಾನ ಆಗುತ್ತಿದೆ. ಇಡೀ ವಿಶ್ವವೇ ಶುದ್ಧ ಮತ್ತು ಪಾವನವಾಗುತ್ತಿದೆ. ನಾನು ಪವಿತ್ರತೆಯ ದೇವಿಯ ವಸ್ತ್ರವನ್ನು ಧಾರಣೆ ಮಾಡಿಕೊಂಡಿದ್ದೇನೆ. ದುಷ್ಟ ಶಕ್ತಿ ಅಸುರಿ ಶಕ್ತಿಯನ್ನು ವಿನಾಶ ಮಾಡುವಂತಹ ಅಸುರ ಸಂಹಾರಿಣಿಯ ವೇಷವನ್ನು ಧಾರಣೆ ಮಾಡಿಕೊಂಡಿದ್ದೇನೆ. ಮಹಾಜ್ಯೋತಿಯಾದ ಪರಮಾತ್ಮ ತಂದೆಯನ್ನು ಪಡೆದು ನಾನು ಸರ್ವಸ್ವವನ್ನೂ ಪಡೆದಿದ್ದೇನೆ. ಸೂಕ್ಷ್ಮ ವೇಷಧಾರಿಯಾದ ನಾನು ಮಹಾಜ್ಯೋತಿಯಾದ ಪರಮಾತ್ಮ ತಂದೆಯ ಮೂಲಕ ಸರ್ವ ಪ್ರಾಪ್ತಿಗಳನ್ನು ಪಡೆದು ಸರ್ವ ಪ್ರಾಪ್ತಿಗಳಿಂದ ಸಂಪನ್ನ ಆಗಿದ್ದೇನೆ. ಸೂಕ್ಷ್ಮ ವೇಷಧಾರಿಯಾದ ನಾನು ಬಾಪ್ ದಾದಾರವರ ಬಾಹುಗಳಲ್ಲಿ ಸಮಾವೇಶ ಆಗಿದ್ದೇನೆ. ಪ್ರೀತಿಯ ಸಾಗರನಾದ ಪರಮಾತ್ಮ ತಂದೆಯ ಪ್ರೀತಿಯ ಬಾಹುಗಳಲ್ಲಿ ಸಮಾವೇಶ ಆಗಿ ನಾನು ಸಂತುಷ್ಟ ಸ್ಥಿತಿಯ ಅನುಭವ ಮಾಡುತ್ತಿದ್ದೇನೆ. ಪರಮಾತ್ಮ ತಂದೆಯಿಂದ ಸರ್ವ ಪ್ರಾಪ್ತಿಗಳನ್ನು ಪಡೆದು ನಾನು ತೃಪ್ತ ಆತ್ಮನಾಗಿದ್ದೇನೆ. ಸಂತುಷ್ಟ ಆತ್ಮನಾದ ನಾನು ಸಂತೋಷಿ ಮಾನ ವಸ್ತ್ರವನ್ನು ಧಾರಣೆ ಮಾಡಿಕೊಂಡಿದ್ದೇನೆ. ಸಂತೋಷಿ ಮಾ ಆಗಿರುವ ನಾನು ಪರಮಾತ್ಮ ತಂದೆಯಿಂದ ಪಡೆದಿರುವ ಸರ್ವ ಪ್ರಾಪ್ತಿಗಳನ್ನು ಜಗತ್ತಿನ ಸರ್ವ ಆತ್ಮರಿಗೂ ನೀಡುತ್ತಿದ್ದೇನೆ.
ಸರ್ವ ಆತ್ಮರಿಗೆ ಮನ ಇಚ್ಛಿತ ಫಲವನ್ನು ನೀಡುವಂತಹ ಸಂತೋಷಿ ಮಾ ನಾನಾಗಿದ್ದೇನೆ. ಸರ್ವ ಆತ್ಮರನ್ನು ಸಂತುಷ್ಟಪಡಿಸುತ್ತಿರುವ ಸಂತುಷ್ಟತೆಯ ದೇವಿಯ ವಸ್ತ್ರವನ್ನು ಧಾರಣೆ ಮಾಡಿಕೊಂಡಿರುವ ಸಂತೋಷಿ ಮಾ ನಾನಾಗಿದ್ದೇನೆ. ನಾನು ಸರ್ವ ಭಕ್ತರ ಇಷ್ಟ ದೇವತೆಯಾಗಿದ್ದೇನೆ. ಸೂಕ್ಷ್ಮ ವೇಷಧಾರಿಯಾಗಿರುವ ನನಗೆ ಮಹಾಜ್ಯೋತಿಯಾದ ಪರಮಾತ್ಮ ತಂದೆ ಸರ್ವ ವಿಘ್ನಗಳನ್ನು ನಾಶ ಮಾಡುವಂತಹ ಶಕ್ತಿಯನ್ನು ನೀಡುತ್ತಿದ್ದಾರೆ. ನಾನೀಗ ನಿರ್ವಿಘ್ನ ಆತ್ಮನಾಗಿದ್ದೇನೆ. ವಿಘ್ನವನ್ನು ನಾಶ ಮಾಡುವಂತಹ ವಿಘ್ನ ವಿನಾಶಕನ ಸ್ವರೂಪವನ್ನು ಧಾರಣೆ ಮಾಡಿಕೊಂಡಿರುವ ಸೂಕ್ಷ್ಮ ವಸ್ತ್ರಧಾರಿಯಾದ ನಾನು ಜಗತ್ತಿನಲ್ಲಿರುವ ಸರ್ವ ವಿಘ್ನಗಳನ್ನೂ ನಾಶ ಮಾಡುತ್ತಿದ್ದೇನೆ. ಇಡೀ ಜಗತ್ತೇ ನಿರ್ವಿಘ್ನವಾಗುತ್ತಿದೆ. ವಿಘ್ನ ವಿನಾಶಕನ ವಸ್ತ್ರವನ್ನು ಧಾರಣೆ ಮಾಡಿಕೊಂಡಿರುವ ಸೂಕ್ಷ್ಮ ದೇವತೆ ನಾನಾಗಿದ್ದೇನೆ. ಸೂಕ್ಷ್ಮ ವೇಷಧಾರಿಯಾಗಿರುವ ನನ್ನ ಶಿರದ ಮೇಲೆ ಪರಮಾತ್ಮ ತಂದೆ ತಮ್ಮ ವರದಾನಿ ಹಸ್ತವನ್ನು ಇಟ್ಟು ನನಗೆ ದಿವ್ಯ ಬುದ್ಧಿಯನ್ನು ನೀಡುತ್ತಿದ್ದಾರೆ. ದಿವ್ಯ ಬುದ್ಧಿಯಿಂದ ಸಂಪನ್ನ ಆದಂತಹ ನಾನು ವಿದ್ಯಾದೇವಿಯಾದ ಸರಸ್ವತಿಯ ಮಗಳು ಮಾಸ್ಟರ್ ಸರಸ್ವತಿಯ ವೇಷವನ್ನು ಧಾರಣೆ ಮಾಡಿಕೊಂಡಿದ್ದೇನೆ. ಮಾಸ್ಟರ್ ಸರಸ್ವತಿಯಾದ ನಾನು ನನ್ನ ದೃಷ್ಟಿಯ ಮೂಲಕ ಜಗತ್ತಿನ ಸರ್ವ ಆತ್ಮರಿಗೂ ದಿವ್ಯ ಬುದ್ಧಿಯನ್ನು ನೀಡುತ್ತಿದ್ದೇನೆ. ನಾನು ವಿದ್ಯಾದೇವತೆಯ ವೇಷವನ್ನು ಧಾರಣೆ ಮಾಡಿಕೊಂಡಿದ್ದೇನೆ. ಜಗತ್ತಿಗೆ ಪಿತ ಆಗಿರುವ ಜಗತ್ಪಿತ ಆಗಿರುವ ಪರಮಾತ್ಮ ತಂದೆಯ ಮಗು ನಾನು. ಜಗತ್ತಿಗೆ ಮಾತೆಯಾಗಿರುವ ಜಗನ್ಮಾತೆಯ ಮಗುವಾದ ನಾನು
ಮಾಸ್ಟರ್ ಜಗದಂಬೆಯಾಗಿದ್ದೇನೆ. ಜಗದಂಬೆಯ ವೇಷವನ್ನು ಧಾರಣೆ ಮಾಡಿಕೊಂಡು ಸರ್ವ ಆತ್ಮರಿಗೂ ಪ್ರೀತಿಯ ಪಾಲನೆಯನ್ನು ನೀಡುತ್ತಿದ್ದೇನೆ. ಇಡೀ ಜಗತ್ತಿನಲ್ಲಿ ಪ್ರೀತಿಯ ಕಿರಣಗಳನ್ನು ಹರಡಿಸುತ್ತಿರುವ ಜಗತ್ತಿಗೆ ಪಾಲನೆಯನ್ನು ನೀಡುತ್ತಿರುವ ಮಾಸ್ಟರ್ ಜಗದಂಬೆಯ ವೇಷವನ್ನು ಧಾರಣೆ ಮಾಡಿಕೊಂಡಿರುವ ಮಾಸ್ಟರ್ ಜಗನ್ಮಾತೆ ನಾನಾಗಿದ್ದೇನೆ. ಸರ್ವರಿಗೂ ಜ್ಞಾನದ ಧನವನ್ನು ನೀಡುವಂತಹ ಜ್ಞಾನದ ಸಾಗರನ ಮಗು ನಾನು. ಲಕ್ಷ್ಮಿಯ ವೇಷವನ್ನು ಧಾರಣೆ ಮಾಡಿಕೊಂಡು ಸರ್ವ ಆತ್ಮರಿಗೂ ಜ್ಞಾನ ಧನವನ್ನು ನೀಡಿ ಜ್ಞಾನಧನ ಮತ್ತು ಸ್ಥೂಲ ಧನದ ವರದಾನವನ್ನು ನೀಡುತ್ತಿರುವ ಮಾಸ್ಟರ್ ಲಕ್ಷ್ಮಿ ನಾನಾಗಿದ್ದೇನೆ. ಸೂಕ್ಷ್ಮ ವೇಷಧಾರಿಯಾದ ನಾನು ಬ್ರಹ್ಮ ತಂದೆಯ ಸಮಾನ ಸಂಪೂರ್ಣ ಸೂಕ್ಷ್ಮ ದೇವತೆಯ ವೇಷವನ್ನು ಧಾರಣೆ ಮಾಡಿಕೊಳ್ಳುತ್ತಿದ್ದೇನೆ. ನಾನೀಗ ಬ್ರಹ್ಮ ತಂದೆಯ ಸಮಾನ ಪ್ರಕಾಶಮಯವಾಗಿ ಹೊಳೆಯುತ್ತಿರುವ ಸರ್ವ ಬಂಧನದಿಂದ ಮುಕ್ತ ಆಗಿರುವ ಸೂಕ್ಷ್ಮ ದೇವತೆಯಾಗಿದ್ದೇನೆ. ಸೂಕ್ಷ್ಮ ದೇಶದ ನಿವಾಸಿ ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಸ್ಥಿತ ಆಗಿರುವ ಆತ್ಮ ಜ್ಯೋತಿ ನಾನಾಗಿದ್ದೇನೆ. ಓಂ ಶಾಂತಿ.